ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಹುಲಿಕಲ್ಲು ಮತ್ತು ಸ್ನೇಹಿತರ ಕತೆ. ಹುಲಿಕಲ್ಲು, ಬಂಡಿ ಮತ್ತು ಹಕ್ಕಿ ಒಂದು ಹಸಿರು ನದಿಯ ಪಕ್ಕದ ದಡದಲ್ಲಿ ಸಂತೋಷದಿಂದ ಸ್ನೇಹಿತರಾಗಿ ನಗುತ್ತಾ ಕುಳಿತುಕೊಂಡಿದ್ದಾರೆ. ಊರಿನ ಕಣಿವೆಗಳಲ್ಲಿ ಹುಲಿಕಲ್ಲು ತನ್ನ ಸ್ನೇಹಿತರಿಗೆ ಹೂಗಳ ಹಾರವನ್ನು ಗೆಲ್ಲುವ ಸ್ಪರ್ಧೆ ಏರ್ಪಡಿಸಿದೆ. ಸ್ಪರ್ಧೆಗೂ ಮುನ್ನ ಹೂಗಳು ಬೆಳೆದಿರುವ ಸ್ಥಳವನ್ನು ತೋರಿಸಿ, ಅದಾದ ನಂತರ ಸ್ಪರ್ಧೆಯನ್ನು ಏರ್ಪಡಿಸಲು ವ್ಯಕ್ತಪಡಿಸಿರುತ್ತಾರೆ. ಹುಲಿಕಲ್ಲು ಮತ್ತು ಸ್ನೇಹಿತರು ದುಷ್ಟ ತೋಳನನ್ನು ಹಿಡಿದಿಟ್ಟುಕೊಳ್ಳಲು ಯತ್ನಿಸುತ್ತಿರುವಾಗ, ತೋಳ ತನ್ನ ಕಳ್ಳತನ ಮಾಡಿ ಹೂವಿನ ಬೀಜಗಳನ್ನು ಹಿಡಿದು ಬಚ್ಚಿಟ್ಟುಕೊಂಡಿರುತ್ತದೆ. ಈಗ ಈ ಸ್ನೇಹಿತರೆಲ್ಲರೂ ದುಃಖಸ್ಥರಾಗಿರುತ್ತಾರೆ. ತೋಳ ತನ್ನ ತಪ್ಪನ್ನು ಒಪ್ಪಿಕೊಂಡು ಹುಲಿಕಲ್ಲು ಮತ್ತು ಸ್ನೇಹಿತರಿಂದ ಪಾಠವನ್ನು ಕಲಿಯಿತು. ಕೊನೆಗೆ ಹುಲಿಕಲ್ಲು ಮತ್ತು ಸ್ನೇಹಿತರು ತಮ್ಮ ಗೆಲುವಿನ ಹೂಗಳ ಹಾರವನ್ನು ವ್ಯಕ್ತಪಡಿಸುತ್ತಾ ಹೆಮ್ಮೆಯಿಂದ, ನಮ್ಮ ಸ್ಪರ್ಧೆಯಲ್ಲಿ ನಾವು ವಿಜೇತರಾಗಿದ್ದೇವೆ ಎಂದು ಹೇಳುತ್ತಾ ಇಲ್ಲಿಗೆ ಈ ಕಥೆಯು ಮುಕ್ತಾಯವಾಗಿದೆ. ನಮಸ್ಕಾರ ಗೆಳೆಯರೇ.